नमस्कार वीडियो नोड़ आत्मीय वीक्षक इवतनी वीडियो डिजिटल सिग्नेचर ना यहा रीतिया कंप्यूटर अलवडिसकोबहुदु इवते फस्ट टाइम नहीं यूट्यूबली नान वीडियो नोड़ता प्रतिदिन नान प्रतियो वीडियो नोडू दयु वीडियो के सब्सक्राइब बटन का नम यूट्यूब चानल सब्सक्राइब बाजू घंटी बरतद मेले घंटे क्लिक साकु ना प्रतियो वीडियो महित निम्म फोन मेले मत निम्म कंप्यूटर मेले नोटिफिकेशन बरता रहते हैं मनेले कुत्कोंडु नान माडोंत प्रतियोंदु वीडियोस गळन्न नोडि कंप्यूटर न कलियबहुदु वीक्षकरे ओके नोडोण इवत्तु डिजिटल सिग्नेचर न नावु माइक्रोसॉफ्ट वर्ड ओळगे याव रीतियागि अळवडिसिकोबहुदु अन्नोदन्न संपूर्णवाद माहितियन्न निमगे ई वीडियोदल्लि हेळिकोड्ता इद्दीनि दयविट्टु वीडियो न कंप्लीट आगि नोडिद्रे मात्र गोत्तागुत्तदे अर्ध बर्ध नोडिद्रे एनु तिळियोदिल्ल ओके नन्न कडे इरुवंत ओंदु केलवोंदु सिग्नेचर गळन्न नानु डौन्लोड माडि इट्कोंडिद्दीनि अदरद फोटोनु कूड निमगे इल्लि तोरिस्ता इद्दीनि ओके ना इल्लि नोडबहुदु सर निम्म कडे फोटो बंदिद्दल्ल नन्न कडे फोटो इल्ल अंत तेलि केळिसिकोबेडि दुड मोबाइल अदाव कैमरा हाउदी निम्न सिग्नेचर मी वैट पेज मेले कड़े पटकने फोटो तक निम्ब कंप्यूटर हाकड़े गोतद केबल मुखातर अथवा स्कैन हाकोबूद हेरमी वोट कंप्यूटर तक बरी सिग्नेचर नानु डौनलोडी तक बंदी सिग्नेचर यह सिग्नेचर ननगे डिजिटल अरे वन टाइम सिग्नेचर फिक्स इटकोबिड़ती नान ಗೊತ್ತಾಗ್ತದ ಯಾವುದೇ ಒಂದು ಆಫೀಸ್ ಒಳಗಾಗಿರಬಹುದು ಯಾವುದೇ ಒಂದು ಸಂಘ ಸಂಸ್ಥೆ ಒಳಗ ಪ್ರತಿಯೊಂದು ಡಿಪಾರ್ಟ್ಮೆಂಟ್ ಒಳಗ ಇವತ್ತು ಸಿಗ್ನೇಚರ್ ಮೇಲೆ ಅಂದ್ರೆ ಪ್ರತಿಯೊಬ್ಬರದು ಕೂಡ ನಾವು ಸಿಗ್ನೇಚರ್ ತಗೊಳ್ಳಬೇಕಾಗುತ್ತೆ ಹಾಗಾಗಿ ಒನ್ ಟೈಮ್ ನೀವು ಸಿಗ್ನೇಚರ್ ವನ್ನ ಕಂಪ್ಯೂಟರ್ ಒಳಗಡೆ ಆಡ್ ಮಾಡಿ ಇಟ್ಕೊಂಡ್ಬಿಟ್ರೆ ಸಾಕು ಪ್ರತಿ ಬಾರಿನೂ ಕೂಡ ಸಿಗ್ನೇಚರ್ ಮಾಡಿಸುವಂತ ನಿಮ್ಮಲ್ಲಿ ತಪ್ಪು ಬಿಡ್ತದ वन टाइम नहीं सिग्नेचर वन स्कैन अपलोड माइक्रोसॉफ्ट वर्ड टेक्स्ट के कन्वर्ट इट्बिट्रप अवो आग्नेचर वह पड़कोबिडबू सिग्नेचर मैनुअल आवश्यकते डायरेक्टी सिग्नेचर माइक्रोसॉफ्ट वर्ड अदेनबली पटकने एंटर तोड़बिट्रे ऑलरेडी सिग्नेचर बंदिड़ा हेंगोप इलाता वीडियो हेकती अदक पूर्ति वीडियो नोड़ी गोतद अर्धर्ध नोड़बैड्री हेंग मार्तर नोड़ इत गल हे फोटो तक बरबू मोबाइल कैमरा दिन फोटो तेरी आ फोटो नहीं कंप्यूटर तक बरबू ना नुन कंप्यूटर तक बंदी स्टार्ट ऐनमी माइक्रोसॉफ्ट वर्ड ओपन मोरी गोतद इले माइक्रोसॉफ्ट वर्ड अदा ओपन मोती ना ओपन निम कड़े यूद पत्र इबूद लेटर्स अथवा यदो विषय इबूद अथवा ऐनो टईप अदर के ನಿಮ್ಮ ವಿಶ್ವಾಸಿಕ ಅಂತ ನೀವು ಹೆಸರು ಹಾಕಿರ್ತೀರಿ ಅಂದ್ರೆ ಒಂದು ಸೆಂಟೆನ್ಸ್ ಕೂಡ ಬರೆದಿರ್ತೀರಿ ನನ್ನ ಕಡೆ ಬರೆದಿರೋದದ ಅದನ್ನ ನಾನು ಓಪನ್ ಮಾಡಿ ನಿಮಗೆ ತೋರಿಸ್ತಾ ಇಲ್ಲಿ ನೋಡಿ ಜ್ಞಾಪನ ಪತ್ರ ಅಂತದ ಇದರ ಕೆಳಗಡೆ ನನಗೆ ಸಿಗ್ನೇಚರ್ ಮಾಡಿಸಬೇಕಾಗಿತ್ತು ನಾನು ಡಿಜಿಟಲ್ ಸಿಗ್ನೇಚರ್ ಮಾಡಿ ಇಲ್ಲಿ ಇಟ್ಕೊಂಡು ಬಿಡ್ತೀನಿ ಪ್ರತಿ ಬಾರಿ ಸಿಗ್ನೇಚರ್ ಮಾಡಿಸುವಂತದ್ದು ತಪ್ಪು ಬಿಡ್ತದ ಅವಾಗ ನಾನು ಏನು ಮಾಡ್ತೀನಿ ಒಂದು ಎಂಟರ್ ಮಾಡ್ಕೊಂಡು ಇದರ ಕೆಳಗಡೆ ಒಂದು ಎಂಟರ್ ನ ಫ್ರೆಶ್ ಮಾಡಿ ಈ ತರ ಒಂದು ಅದರ ಕೆಳಗಡೆನೇ ಒಂದು ನಾವು ಕರ್ಸರ್ ನ ಇಟ್ಕೋಬೇಕು ಇಟ್ಕೊಂಡಾದ್ಮೇಲೆ ಏನು ಮಾಡಬೇಕಪ್ಪ ಅಂದ್ರೆ ಇನ್ಸರ್ಟ್ ಒಳಗೆ ಹೋಗಿ ನೀವು ಏನು ಮಾಡಬೇಕು ಇಲ್ಲಿಂದ ಪಿಕ್ಚರ್ ಅನ್ನೋ ಆಪ್ಷನ್ಸ್ ಬರ್ತದೆ ಈ ಪಿಕ್ಚರ್ ಮೇಲೆ ಹೋಗಿ ಯಾವ ಪಿಕ್ಚರ್ ತಗೋಬೇಕು ಸಿಗ್ನೇಚರ್ ಪಿಕ್ಚರ್ ಡೆಸ್ಕ್‌ಟಾಪ್ ಮೇಲೆ ಅದ ಅದನ್ನ ನಾನು ಏನು ಮಾಡ್ಕೋತೀನಿ ಡೆಸ್ಕ್‌ಟಾಪ್ ಮೇಲೆ ಇರುವಂತ ಒಂದು ಇಮೇಜ್ ಅನ್ನು ನಾನು ಸಿಗ್ನೇಚರ್ ಮಾಡಿರುವಂತ ಒಂದು ಫೋಟೋವನ್ನ ನಾನು ಇಲ್ಲಿಂದ ಸೆಲೆಕ್ಟ್ ಮಾಡ್ಕೊಂಡು ಇನ್ಸರ್ಟ್ ಅಂತ ಹೇಳ್ತೀನಿ ಓಕೆನಾ ಇನ್ಸರ್ಟ್ ಬಂದಿದೆ ನನಗೆ ಮೇಲ್ಗಡೆ ಕಾಣಿಸುವಂತ ಒಂದು ಸಿಗ್ನೇಚರ್ ಬೇಕಾಗಿದೆ ಇದನ್ನ ನೀವು ಇಷ್ಟು ಕ್ರಾಪ್ ಆಗಬೇಕಲ್ಲ ಸರ್ ಹೆಂಗ್ ಮಾಡೋದು ಕ್ರಾಪ್ ಮಾಡ್ಲಿಕ್ಕೆ ಫೋಟೋಶಾಪ್ ಅಲ್ಲ ಇದು ಹೌದಿಲ್ಲ ರೀ ಹಾಗಾಗಿ ಇದರ ಒಳಗೆ ನಾವು ಹೆಂಗ್ ಕ್ರಾಪ್ ಮಾಡಬಹುದುಪ್ಪ ಅಂದ್ರೆ ಇಲ್ಲಿ ಕ್ರಾಪ್ ಟೂಲ್ ಅನ್ನೋದು ಕಾಣಿಸ್ತದೆ ಇಲ್ಲಿ ಫಾರ್ಮ್ಯಾಟ್ ಒಳಗೆ ಹೋದಾಗ ನೀವು ಇಲ್ಲಿಂದ ಹೊರಗೆ ಕ್ಲಿಕ್ ಮಾಡ್ಕೊಂಡು ಇದರ ಮೇಲೆ ಕ್ಲಿಕ್ ಮಾಡಿದಾಗ ಸಪೋಸ್ ಬೇರೆ ಆಪ್ಷನ್ಸ್ ಕೂಡ ಬರ್ತಿರ್ತಾವ ನೀವು ಇದರ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಬೇರೆ ಆಪ್ಷನ್ಸ್ ಸೆಲೆಕ್ಷನ್ ಆಗಿರ್ತಾವ ಅವಾಗ ನೀವು ಏನು ಮಾಡಬೇಕು ಫಾರ್ಮ್ಯಾಟ್ ಅನ್ನು ಸೆಲೆಕ್ಷನ್ ಮಾಡ್ಕೋಬೇಕು ಫಾರ್ಮ್ಯಾಟ್ ಸೆಲೆಕ್ಷನ್ ಮಾಡಿ ಕ್ರಾಪ್ ಅನ್ನೋದು ಬರ್ತದೆ ಕ್ರಾಪ್ ಅನ್ನೋದು ಬಂದಾಗ ಈ ತರ ಬ್ಲಾಕ್ ಲೈನ್ಸ್ ಗಳು ಬರ್ತಾವ ಅದನ್ನ ನೀವು ಕರೆಕ್ಟ್ ಆಗಿ ಈ ತರ ಇಟ್ಕೋಬೇಕು ಮ್ಯಾಲಿಂದನ ಕೂಡ ಸರಿಸಿರಿ ಓಕೆ ನೀವು ಏನು ಮಾಡಬೇಕು ಈ ತರ ಸರಿಸಿ ಇಟ್ಕೋಬೇಕು ओके ना इतर नान एन मार्तीने इतर ओन सिग्नेचर इट्कोंबिड्तीनि बंदिदे आ सिग्नेचर इट्कोंडिदीनि इदु यार सिग्नेचर अप्प अन्नोदु कूड केळगडेन हेसरन्न बरिबेकागुत्तदे एंटर माड्कोंडु इदर केळगडे हेसरन्न नानु बरीता इद्दीनि एनंत गुरु 9x अंत कन्नडदोळगे बरगत्तव स्वल्प इंग्लिश ओळगे बरो रीतियागि नानु माड्कोतीनि एनु माडबेकु इल्लि वर्ड ओळगे अक्षरवन्न बदलावणे माड्कोबेकु अवाग नानु एनु माडबहुदु इल्लिंद गुरु 9x अंत नानु इल्लि बरेदुबिड्तीनि गुरु 9x YOUTUBE यूट्यूब अंत यूट्यूब क्लास CLASS अंत ना टाइप ಮಾಡ್ಬಿಡ್ತೀನಿ ओके ना CLASS क्लास अंत टाइप ಮಾಡ್ಬಿಡ್ತೀನಿ ओके ಇಲ್ಲಿ ರೆಡ್ ಲೈನ್ ಬರ್ತಾ ಇದೆ ಅಂದ್ರೆ ಸ್ವಲ್ಪ ಗ್ರಾಮಿಕಲ್ ಮಿಸ್ಟೇಕ್ ಅದ ಏನು ಅಂತ ಹೇಳ್ಕೊಡ್ತದೆ ಅವಾಗ ರೈಟ್ ಕ್ಲಿಕ್ ಮಾಡ್ಕೊಂಡು ನೀವು ಏನು ಮಾಡಬೇಕು ಯೂಟ್ಯೂಬ್ ಮೇಲೆ ಕ್ಲಿಕ್ ಮಾಡ್ಕೊರಿ ಕರೆಕ್ಟ್ ಹಾಕ್ಬಿಡ್ತದೆ
ಗೊತ್ತಾಗಿದೆ ಸಿಗ್ನೇಚರ್ ಯಾರಿದೆ ಗುರು ನಾನಕ್ಸ್ ಯೂಟ್ಯೂಬ್ ಕ್ಲಾಸ್ ಅವರು ಸಿಗ್ನೇಚರ್ ನಾವು ಮಾಡಿದೀವಿ ಓಕೆ ಇದೆಲ್ಲ ಕಂಪ್ಲೀಟ್ ಆದ ನಂತರ ನಾವೇನ್ ಮಾಡ್ಬೇಕಪ್ಪ ಅಂದ್ರೆ ಇದನ್ನ ಸೆಲೆಕ್ಟ್ ಮಾಡ್ಕೋಬೇಕು ಸೆಲೆಕ್ಟ್ ಮಾಡಿ ಏನ್ ಮಾಡ್ಬೇಕಾಗುತ್ತದೆ ಮೈಕ್ರೋಸಾಫ್ಟ್ ವರ್ಡ್ ಒಳಗೆ ಆಡ್ ಮಾಡ್ಕೋಬೇಕಾಗಿದೆಯಲ್ಲ ಇವಾಗ ಸಿಗ್ನೇಚರ್ ಅನ್ನ ಏನ್ ಮಾಡ್ಬೇಕು ಪರ್ಮನೆಂಟ್ ಆಗಿ ಆಡ್ ಮಾಡ್ಬೇಕು ಪ್ರತಿ ಬಾರಿನೂ ಕೂಡ ನಾವು ಯಾವಾಗ ಬೇಕು ಅವಾಗ ಅದನ್ನ ಇನ್ಸರ್ಟ್ ಮಾಡ್ಕೋಬಿಡಬಹುದು ಹೆಂಗ್ ಮಾಡೋದಪ್ಪ ಅಂದ್ರೆ ಇದನ್ನ ಸೆಲೆಕ್ಷನ್ ಮಾಡಿ ನೀವು ಇನ್ಸರ್ಟ್ ಒಳಗೆ ಹೋಗಿ ಓಕೆ ಇನ್ಸರ್ಟ್ ಅಂತ ಸೆಲೆಕ್ಷನ್ ಮಾಡ್ಕೊಂಡು ಇಲ್ಲಿಂದ ಕ್ವಿಕ್ ಪಾರ್ಟ್ಸ್ ಅಂತ ಬರುತ್ತೆ ಈ ಕ್ವಿಕ್ ಪಾರ್ಟ್ಸ್ ಮೇಲೆ ನೀವು ಕ್ಲಿಕ್ ಮಾಡಿದಾಗ ನನ್ನ ಕಡೆ ಇರುವಂತ ಸಾಫ್ಟ್ವೇರ್ ಯಾವುದದೆ ಇದು ಮೈಕ್ರೋಸಾಫ್ಟ್ ಆಫೀಸ್ 2007 ರೊಳಗೆ ಕೆಲಸ ಮಾಡ್ತಾ ಇದೀನಿ ಸಪೋಸ್ ನಿಮ್ಮ ಕಡೆ ಮೈಕ್ರೋಸಾಫ್ಟ್ ಆಫೀಸ್ 2010 ಇತ್ತು ಅಂದ್ರೆ ನೀವು ಏನ್ ಮಾಡಬಹುದು ಇಲ್ಲಿಂದ 2010 ಇತ್ತು ಅಂದ್ರೆ ಮೇಲ್ಗಡೆನೆ ಬರುತ್ತೆ ಆಟೋ ಟೆಕ್ಸ್ಟ್ ಅಂತ ಇರ್ತದೆ ಅದರ ಮೇಲೆ ಹೋಗ್ಬಿಟ್ಟು ನೀವು ಏನ್ ಮಾಡಬಹುದು ಒಂದು ಆಪ್ಷನ್ಸ್ ಫಸ್ಟ್ ಗೆ ಬರ್ತದೆ ನೀವು ಇದರ ಮೇಲೆ ಕ್ಲಿಕ್ ಮಾಡ್ತಿದಾನೆ ಒಂದು ಆಪ್ಷನ್ಸ್ ಬಂದಾಗ ನೀವು ಅದರ ಮುಂದ್ಗಡೆ ಸೀದಾ ಹೋದಾಗ ಈ ಆಪ್ಷನ್ಸ್ ಕೆಳಗಡೆದಲ್ಲಿ ಕಾಣಿಸ್ತಾ ಇರುತ್ತೆ ಇದರೊಳಗೂ ಕೂಡ ಸೇಮ್ ಇರ್ತದೆ ಅದರೊಳಗೂ ಕೂಡ ಸೇಮ್ ಆಗಿರ್ತದೆ ನಾನು ಇಲ್ಲಿಂದ ಸೇವ್ ಸೆಲೆಕ್ಟ್ ಟು ಕ್ವಿಕ್ ಪಾರ್ಟ್ ಮೇಲೆ ಕ್ಲಿಕ್ ಮಾಡ್ಕೋತೀನಿ ಮಾಡ್ತಿದಾಗ ಇಲ್ಲಿ ಹೆಸರು ಕೇಳ್ತದೆ ಯಾವ ಹೆಸರ ಮೇಲೆ ನೀವು ಸೆಲೆಕ್ಷನ್ ಮಾಡ್ತಾ ಇದ್ದೀರಪ್ಪ ಅನ್ನೋದು ಕೂಡ ಕೇಳ್ತದೆ ಹಾಗಾಗಿ ನಾನು ಏನು ಮಾಡ್ತಾ ಇದೀನಿ ಮಲ್ಲು ಅಂತ ಒಂದು ಶಾರ್ಟ್ಕಟ್ ಆಗಿ ಶಾರ್ಟ್ಕಟ್ ಯಾವುದಾದ್ರೂ ಇಟ್ಕೋಬಹುದು 9 ಅಥವಾ ನಾನು 999 ಅನ್ನ ಶಾರ್ಟ್ಕಟ್ ಆಗಿ ಇಟ್ಕೋತಾ ಇದೀನಿ ಓಕೆನಾ 999 ಮೇಲೆ ನಾನು ಏನು ಮಾಡ್ತಾ ಇದೀನಿ ಈ ಸಿಗ್ನೇಚರ್ ಅನ್ನು ಸೇವ್ ಮಾಡಿ ಟೆಕ್ಸ್ಟ್ ಗೆ ಕನ್ವರ್ಟ್ ಮಾಡ್ಕೊಂಡು ಇಟ್ಕೋತಾ ಇದೀನಿ ಇದನ್ನ ಓಕೆ ಅಂತ ಫ್ರೆಶ್ ಮಾಡಿ ಓಕೆನಾ ಫ್ರೆಶ್ ಮಾಡ್ತಿದಾನೆ ನಾನು ಏನು ಮಾಡ್ತೀನಿ ಇವಾಗ ಇಲ್ಲಿಂದ ಇದನ್ನ ತೆಗೆದು ಬಿಡ್ತೀನಿ ಓಕೆ ತೆಗಿತಿದಾಗ ಇವಾಗ ಆ ಸಿಗ್ನೇಚರ್ ಅನ್ನು ವಾಪಸ್ ನನಗೆ ಇಲ್ಲಿಂದ ಆಡ್ ಮಾಡ್ಕೋಬೇಕಪ್ಪ ಅಂದ್ರೆ ಇನ್ಸರ್ಟ್ ಒಳಗೆ ಹೋಗಿ ನೀವು ಏನು ಮಾಡಬೇಕು ಕ್ವಿಕ್ ಪಾರ್ಟ್ ಮೇಲೆ ಹೋದಾಗ ಇಲ್ಲಿ ನೋಡಬಹುದು ನೀವು ಕೆಳಗಡೆ 999 ಅನ್ನು ನಾನು ಆಗ್ಲೇ ಕೊಟ್ಟಿದ್ದೆ ಹೌದಲ್ಲ ರೀ ಆ 999 ಅನ್ನೋದು ಕೂಡ ಇಲ್ಲಿ ಬಂದ್ಬಿಡ್ತದೆ ಸಪೋಸ್ ಬಂದಾಗ ನೀವು ಏನ್ ಮಾಡಬಹುದು ಆ 999 ಸಿಗ್ನೇಚರ್ ಅನ್ನು ಕೂಡ ನೀವು ಇಲ್ಲಿಂದ ಆಡ್ ಮಾಡ್ಕೊಂಡ್ಬಿಡಬಹುದು ಮತ್ತೆ ಈ ತರ ಸಿಗ್ನೇಚರ್ ಗಳನ್ನ ನಾವು ಬಹಳ ಈಸಿಯಾಗಿ ತಗೊಂಡ್ಬಿಡ್ಬೋದ್ರಿ ಗೊತ್ತಾಗ್ತದೆ ಸಪೋಸ್ ಒಂದು ಸಿಗ್ನೇಚರ್ ತಗೊಳ್ಳೋದಾಯ್ತು ಸರ್ ಇನ್ನೊಂದು ಸಿಗ್ನೇಚರ್ ನನಗೆ ಬೇಕಾಗಿತ್ತಲ್ಲ ಅದನ್ನು ಯಾವ ತರ ನಾವು ತಗೋಬಹುದು ಅಂತಾನು ಕೂಡ ನೀವು ನೋಡಬಹುದು ಹೆಂಗ್ ತಗೋಬಹುದು ಈ ಕೆಳಗಡೆ ಇನ್ನೊಂದು ಸಿಗ್ನೇಚರ್ ಬೇಕಾಗಿದೆಯಲ್ಲ ಅವಾಗ ಮತ್ತೆ ನೀವೇನ್ ಮಾಡ್ಬೇಕು ಪಿಕ್ಚರ್ ಒಳಗೆ ಹೋಗ್ಬೇಕು ನಾನು ಆಗ್ಲೇ ಸ್ಕ್ಯಾನ್ ಮಾಡಿ ಇಟ್ಕೊಂಡಿರುವಂತ ಒಂದು ಪಿಕ್ಚರ್ ಇಮೇಜ್ ಅನ್ನ ಡೌನ್ಲೋಡ್ ಮಾಡಿ ಇಟ್ಕೊಂಡಿರುವಂತ ಒಂದು ಯಾವುದು ಒಂದು ಸಿಗ್ನೇಚರ್ ಇಮೇಜ್ ಅನ್ನ ಇನ್ಸರ್ಟ್ ಮಾಡ್ಕೋತೀನಿ ಇನ್ಸರ್ಟ್ ಮಾಡ್ತಿದ್ದಾನೆ ನನಗೆ ರೆಡ್ ಲೈನ್ ಒಳಗೆ ಇರುವಂತ ಒಂದು ಸಿಗ್ನೇಚರ್ ಬೇಕಾಗಿದೆ ಅಂದ್ರೆ ನಾನು ಕಂಟ್ರೋಲ್ ಜೆಡ್ ವಾಪಸ್ ಮಾಡ್ತಾ ಇದ್ದೀನಿ ಇದನ್ನ ಕ್ರಾಪ್ ಮಾಡಬೇಕಾಗಿತ್ತು ಅಂದ್ರೆ ಈ ಕ್ರಾಪ್ ಟೂಲ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಫಾರ್ಮೆಟ್ ಒಳಗೆ ಹೋಗ್ಬೇಕಾ ಕ್ರಾಪ್ ಮಾಡ್ಬೇಕಾಗಿತ್ತು ಅಂದ್ರೆ ಫಾರ್ಮೆಟ್ ಒಳಗೆ ಹೋಗಿ ಇದನ್ನ ಕ್ಲಿಕ್ ಮಾಡ್ಕೊರಿ ಮಾಡ್ತಿದ್ದಾನೆ ನೀವೇನ್ ಮಾಡ್ಬೇಕು ಇದನ್ನ ಸಾರಿ ಇದನ್ನ ಇನ್ನೊಂದ್ಸರ್ತಿ ಕ್ರಾಪ್ ನೆಕ್ಸ್ಟ್ ಇದನ್ನ ಕ್ಲಿಕ್ ಮಾಡ್ಕೊಂಡು ಈ ತರ ನೀವೇನ್ ಮಾಡ್ಬೋದು ಸಿಗ್ನೇಚರ್ ಅನ್ನ ಸೆಲೆಕ್ಷನ್ ಮಾಡ್ಕೋಬಹುದು ಓಕೆನಾ ಇನ್ನೂ ಸ್ವಲ್ಪ ಮೇಲ್ಗಡೆಯಿಂದ ಕೆಳಗೆ ಬರೀ ಅದಕ್ಕೆ ಎಷ್ಟದ ಅಷ್ಟೇ ತಗೋಬಹುದು ನೀವು ಜಾಸ್ತಿನೂ ಕೂಡ ಇಟ್ಕೋಬೇಡಿ ಓಕೆನಾ ಇಷ್ಟು ಇಟ್ಕೊಂಡು ನಾನು ಏನ್ ಮಾಡ್ತೀನಿ ಇದನ್ನ ಇಷ್ಟ ಆಯ್ತಾ ಇದನ್ನಾದ್ಮೇಲೆ ಕ್ಲೋಸ್ ಮಾಡ್ಕೊಳ್ಳಿ ನೆಕ್ಸ್ಟ್ ಇದರ ಕೆಳಗಡೆ ಒಂದು ಹೆಸರು ಬರಿಬೇಕಲ್ಲ ಈ ಸಿಗ್ನೇಚರ್ ಯಾರು ಅನ್ನೋದು ಕೂಡ ನಾವು ಬರಿಬೇಕಾಗ್ತದೆ ಹೌದಾ GSN ಅಂತ ನಾನು ಅಷ್ಟೇ ಬರಿತಾ ಇದ್ದೀನಿ ಓಕೆ ಕನ್ನಡದೊಳಗೆ ಟೈಪ್ ಆಗಿದೆ ಇದನ್ನ ಇಂಗ್ಲಿಷ್ ಮಾಡ್ಕೋತಾ ಇದ್ದೀನಿ ಓಕೆ ಇದನ್ನು ಕೂಡ ನಾನು ಏನ್ ಮಾಡ್ಬೇಕು ಇವಾಗ ಡಿಜಿಟಲ್ ಆಗಿ ಸೇವ್ ಮಾಡಬೇಕಾಗತ್ತೆ ಅದನ್ನು ಕೂಡ ನೀವು ಈ ತರ ಸೆಲೆಕ್ಷನ್ ಮಾಡ್ಕೊಂಡು ಏನ್ ಮಾಡ್ಬೇಕು ಮತ್ತೆ ಇಲ್ಲಿಂದ ಎಲ್ಲಿ ಹೋಗ್ಬೇಕು ಇನ್ಸರ್ಟ್ ಒಳಗೆ ಹೋಗಿ ವಾಪಸ್ ಮತ್ತೆ ಕ್ವಿಕ್ ಪಾರ್ಟ್ ಒಳಗೆ ಹೋದಾಗ ವಾಪಸ್ ನೀವು ಏನ್ ಮಾಡ್ಬೇಕು ಸೇವ್ ಟು ಸೆಲೆಕ್ಟ್ ಕ್ವಿಕ್ ಪಾರ್ಟ್ ಗ್ಯಾಲರಿ ಅಂತ ಇರುತ್ತೆ ಇದರ ಮೇಲೆ ಹೋಗ್ಬಿಟ್ಟು 999 ಇದೆಯಲ್ಲ ಇದಕ್ಕೆ 499 ಮಾಡ್ಕೋತೀನಿ ನಾನು ಇದನ್ನ ಓಕೆ ಮಾಡ್ಕೊಂಡ್ಬಿಡೋಣ ಆಮೇಲೆ ಇದನ್ನ ಇಲ್ಲಿಂದ ತಗದ್ ಬಿಡ್ತೀನಿ ಈಗ ವಾಪಸ್ ಬೇಕಾಗಿದೆಯಲ್ಲ ಸಿಗ್ನೇಚರ್ ಡೈರೆಕ್ಟ್ ಆಗಿ ಅಂದ್ರೆ ನಾವ್ ಏನ್ ಮಾಡ್ಬೋದು ಸಪೋಸ್ ಇಲ್ಲಿ 499 ಅಂತದಾಗ ಏನು ಬರೋದಿಲ್ಲ ಗೊತ್ತಾಗ್ತದೆ ವಾಪಸ್ ಸಿಗ್ನೇಚರ್ ಬೇಕಾಗುತ್ತದಲ್ಲ ವಾಪಸ್ ನೀವೇನ್ ಮಾಡ್ಬೇಕು ಕ್ವಿಕ್ ಪಾರ್ಟ್ ಒಳಗೆ ಹೋಗಿ ನೀವೇನ್ ಮಾಡ್ಬೇಕು 499 ಏನಿದೆಯಲ್ಲ ಅದನ್ನ ಕ್ಲಿಕ್ ಮಾಡ್ಕೊಡಿ ವಾಪಸ್ ಬಂದ್ಬಿಡ್ತದೆ ಗೊತ್ತಾಗ್ತದೆ ಇದು ಒಂದೇ ಪೇಜ್ ಗಂತಲ್ಲ ನೀವು ಹಲವಾರು ಪೇಜ್ ಗಳನ್ನ ನೀವೇನ್ ಮಾಡ್ಬೋದು ಈ ತರ ಸಿಗ್ನೇಚರ್ ಗಳನ್ನ ಪಡಿಬಹುದು ಸರಿ ನಾನು ಹೊಸ ಪೇಜ್ ತಗೋತಾ ಇದ್ದೀನಿ ಅದಕ್ಕೂ ಬರ್ಬೋದು ಬರ್ತದೆ ವಾಪಸ್ ಇದನ್ನ ಓಪನ್ ಮಾಡ್ಕೊರಿ ಸಪೋಸ್ ಇದನ್ನೇ ನಾನು ಏನ್ ಮಾಡ್ತೀನಿ ಕಾಪಿ ಮಾಡ್ಕೋತೀನಿ ಎಲ್ಲಿ ತನ ಇಲ್ಲಿಂದ ತಮ್ಮ ವಿಶ್ವಾಸಿಕ ಅನ್ನೋ ತನ ಕಾಪಿ ಮಾಡ್ಕೊಂಡು ಫೈಲ್ ಒಳಗೆ ಹೋಗಿಲ್ಲಿಂದ ಒಂದು ಹೊಸ ಪೇಜ್ ಅನ್ನ ತಗೋತೀನಿ ಕ್ರಿಯೇಟ್ ಅಂತ ಮಾಡ್ಕೋತೀನಿ ಓಕೆ ಇದರ ಮೇಲ್ಗಡೆ ವಾಪಸ್ ನನಗೆ ಸಿಗ್ನೇಚರ್ ಬೇಕಲ್ಲ ಸರ್ ಅದು ಇಲ್ಲಿ ಡಿಜಿಟಲ್ ಸಿಗ್ನೇಚರ್ ಬೇಕಲ್ಲ ಅನ್ನೋದು ಕೂಡ ನೀವು ಪಡೆಯಬಹುದು ಹೆಂಗ್ ತಗೊಳ್ಳೋದಪ್ಪ ಇಲ್ಲಿಂದ ಲಾಸ್ಟ್ ಸೆಲೆಕ್ಷನ್ ಮಾಡ್ಕೊರಿ ವಾಪಸ್ ಎಲ್ಲಿ ಹೋಗ್ಬೇಕು ಅಂದ್ರೆ ಇಲ್ಲಿ ಬೇಕಾಗಿತ್ತು ಅಂದ್ರೆ ನಾನು ಇದನ್ನ ಸೆಲೆಕ್ಷನ್ ಮಾಡ್ಕೊಂಡೆ ಇಲ್ಲಿಂದ ಇನ್ಸರ್ಟ್ ಒಳಗೆ ಹೋಗಿ ಮತ್ತೆ ಇಲ್ಲಿಂದ ಕ್ವಿಕ್ ಪಾರ್ಟ್ ಒಳಗೆ ಹೋಗ್ಬೋದು 999 ಸಿಗ್ನೇಚರ್ ಎಲ್ಲ ಅದಾವ ಗೊತ್ತಾಗ್ತದೆ ಇದರ ಮೇಲೆ ಮೊದಲು ಇದನ್ನ ಕ್ಲಿಕ್ ಮಾಡ್ಕೊರಿ ಬಂದ್ಬಿಡ್ತದೆ ಇದನ್ನ ಸ್ವಲ್ಪ ಬ್ಯಾಕ್ ತಗೋರಿ ಓಕೆ ಸ್ವಲ್ಪ ಅಡ್ಜಸ್ಟ್ಮೆಂಟ್ ಕೂಡ ಮಾಡ್ಬೋದು ಸ್ವಲ್ಪ ಬಂದಿರ್ತದೆ ನಾವು ಡೈರೆಕ್ಟ್ ಆಗಿ ಈ ಕಡೆ ತಗೊಂಡಿರ್ತೀವಲ್ಲ ಹಾಗಾಗಿ ಅದು ಈ ತರ ಬಂದಿರ್ತದೆ ಇದನ್ನೇ ನಾವು ಮ್ಯಾನುವಲ್ ಆಗಿ ತಗೊಂಡಿವಪ್ಪ ಇಲ್ಲೇ ತಗೊಂಡಿದ್ದೀವಿ ಅಂದ್ರೂ ಕೂಡ ನೀವೇನ್ ಮಾಡ್ಬೋದು ಕ್ವಿಕ್ ಪಾರ್ಟ್ ಒಳಗೆ ಈ ತರ ತಗೊಂಡಿದ್ದೀವಿ ಅಂದ್ರೆ ಇಲ್ಲಿನೂ ಕೂಡ ಬಂದಿರ್ತದೆ ಅದೇನು ಬಹಳ ದೊಡ್ಡದಲ್ಲ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡ್ಬಿಡ್ಬೋದು ವಾಪಸ್ ಮತ್ತೆ ನೀವೇನ್ ಮಾಡ್ಬೋದು ಇಲ್ಲಿಂದ GSN ಅಂತ ಇರುತ್ತೆ ಇದರ ಮೇಲೆ ಕೂಡ ಕ್ಲಿಕ್ ಮಾಡಿದಾಗ ಆಟೋಮೆಟಿಕ್ ಆಗಿ ಸಿಗ್ನೇಚರ್ ಬಂದ್ಬಿಡ್ತದೆ ಗೊತ್ತಾಗ್ತದೆ ನೆಕ್ಸ್ಟ್ ಇನ್ನೊಂದು ಸಿಗ್ನೇಚರ್ ಕೂಡ ನಿಮ್ಗೆ ಯಾವ ಯಾವ ಸಿಗ್ನೇಚರ್ ಬೇಕು ನಾನು ಎಲ್ಲ ಈ ತರ ಮಾಡಿ ಇಟ್ಕೊಂಡಿದ್ದೀನಿ ಅದೆಲ್ಲ ಸಿಗ್ನೇಚರ್ ಕೂಡ ನೀವು ಈ ತರ ಪಡೆಯಬಹುದು ಮತ್ತೆ ಈ ತರ ಕ್ವಿಕ್ ಆಕ್ಸಿಸ್ ಒಳಗಡೆ ಡಿಜಿಟಲ್ ಆಗಿ ಸಿಗ್ನೇಚರ್ ಗಳನ್ನ ಆಡ್ ಮಾಡಿ ಇಟ್ಕೋಬಹುದು ಯಾವಾಗ ಬೇಕು ಅವಾಗ ಆ ಸಿಗ್ನೇಚರ್ ಗಳನ್ನ ಪಡೆಯಬಹುದು ವೀಕ್ಷಕರೇ ಗೊತ್ತಾಗಿದೆ ತಂದ್ಕೋತಾ ಇದ್ದೀನಿ ಈ ತರ ನಾನು ಮಾಡೋದು ಆ ಪ್ರತಿಯೊಂದು ವಿಡಿಯೋಸ್ ಗಳನ್ನ ಪ್ರತಿದಿನ ನೋಡಿ ಕಂಪ್ಯೂಟರ್ ಟ್ರಿಕ್ಸ್ ಗಳನ್ನ ಕಲಿಬೇಕಾಗಿತ್ತು ಕಂಪ್ಯೂಟರ್ ಒಳಗೆ ಉದ್ಯೋಗ ಮಾಡಬೇಕಾಗಿತ್ತು ಅಂದ್ರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೊತ್ತಾಗ್ತದೆ ಎಲ್ಲಾ ರೀತಿಯಾಗಿ ವಿಡಿಯೋಸ್ಗಳು